ಮಹಾಮಂತ್ರಿಗಳಾದ ನರಿಯಣ್ಣನವರೇ, ಇಂದಿನ ಸಭೆ ಕರೆದ ಉದ್ದೇಶವೇನು? ಮಹಾರಾಜರಿಗೆ ನಮಸ್ಕಾರ. ಕಾಡಿನಲ್ಲಿರುವ ಪ್ರಜೆಗಳು ತಮ್ಮ ತಮ್ಮಲ್ಲಿಯೇ ಜಗಳವಾಡುತ್ತಿದ್ದಾರೆ. ನನ್ನ ಕಾಡಿನಲ್ಲಿ ಜಗಳವೇ? ಪ್ರತಿಯೊಬ್ಬರು ತಮ್ಮ ಅಂದದಲ್ಲಿ, ತಮ್ಮ ಕಾರ್ಯದಲ್ಲಿ ಇನ್ನೊಬ್ಬರಿಗಿಂತ ತಾವೇ ಮೇಲೆಂದು ವಾದ ವಿವಾದವಾಡುತ್ತಿದ್ದಾರೆ. ಹಾಗೇನು? ಅಲ್ಲದೆ ಕಾಡಿನಲ್ಲಿ ದಿನಗಳ ಕೆಲಸ ಕಾರ್ಯಗಳು ಸ್ಥಗಿತಗೊಂಡಿದೆ. ಹೌದೌದು, ನಾನು ಗಮನಿಸಿದ್ದೇನೆ. ಈಗ ನವಿಲಿನ ನಾಟ್ಯ ಕಾಣದೆ ನನ್ನ ಮನಸ್ಸಿಗೆ ಬಹಳ ಬೇಸರಾಗಿದೆ. ಕೋಗಿಲೆಯ ಹಾಡು ಕೇಳಿದೆ, ಕಿವಿಯ ಮಧುರತೆಯೇ ಹೊರಟು ಹೋಗಿದೆ. ಅಷ್ಟೇ ಅಲ್ಲ ಮಹಾರಾಜರೇ, ಕ್ರಿಮಿ ಕೀಟ ಸತ್ತು ಗಬ್ಬು ವಾಸನೆ ಬರುತ್ತಿದ್ದೇ, ಅದನ್ನು ಸ್ವಚ್ಛ ಮಾಡುವವರೇ ಇಲ್ಲ. ಇಷ್ಟೊಂದು ಅನಾಹುತವೇ? ಮಂತ್ರಿಗಳೇ, ನೀವೀಗ ಏನು ಮಾಡಬೇಕೆಂದಿದ್ದೀರಿ? ಮಹಾರಾಜರೇ, ಇಲ್ಲಿ ಸೇರಿರುವವರು ಎಲ್ಲರೂ ನಾವು ಹೇಗೆ ಕೆಲಸ ಮಾಡುತ್ತೇವೆ, ಅದರಿಂದ ಏನು ಪ್ರಯೋಜನ ಎಂದು ನಿಮ್ಮ ಮುಂದೆ ಪ್ರದರ್ಶಿಸಬೇಕು. ಆಮೇಲೆ ನೀವು ತೀರ್ಮಾನಿಸಿ. ಭೇಷ್ ಮಂತ್ರಿಗಳೇ, ಮುಂದುವರಿಸಿ. ಏ ಗುಪ್ಪಚ್ಚಿ, ನಿನ್ನ ಬಗ್ಗೆ ತಿಳಿಸು. ಮಹಾರಾಜ್ಯನಿಗೆ ನಮಸ್ಕಾರ. ನಾನು ದೆಹಲಿ ರಾಜ್ಯದ ರಾಜ್ಯ ಹಕ್ಕಿ. ಈ ಸನ್ಮಾನ ಇಲ್ಲಿ ಯಾರಿಗಿದೆ? ನಾವು ಯಾವಾಗಲೂ ಜೊತೆ ಜೊತೆಯಾಗಿರುವವರು, ಇಂದಿನ ಗಂಡ ಹೆಂಡತಿಯರು ಜೊತೆಯಾಗಿರುವುದಿಲ್ಲ. ನಾವು ಮರದಲ್ಲಿರುವ ಹುಳುವನ್ನು ಹಿಡಿದು ತಿಂದು ಮರವನ್ನು ರಕ್ಷಿಸುತ್ತೇವೆ. ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ. ಸಾಕು ಸಾಕು ಕೋಳಿ, ನೀನು ಹೇಳು. ಮಹಾರಾಜನಿಗೆ ನಮಸ್ಕಾರ. ಪ್ರತಿದಿನ ಬೆಳಗಾಗುವುದನ್ನು ತಿಳಿಸುವುದೇ ನಾನು ಎಲ್ಲರನ್ನು ಎಬ್ಬಿಸುತ್ತೇನೆ. ಆದರೂ ಈ ಮನುಷ್ಯರು ಹೇಳುವುದಿಲ್ಲ. ನಾನು ಯಾರಿಗೆ ಬೇಡ, ಮನೆಯ ಸುತ್ತಮುತ್ತಲಿನ ಕ್ರಿಮಿ ಕೀಟಗಳನ್ನೆಲ್ಲ ಸ್ವಚ್ಛಗೊಳಿಸುತ್ತೇನೆ. ಜನರು ಊಟಕ್ಕೆ ನನ್ನನ್ನೇ ಬಳಸುತ್ತಾರೆ, ಬೇರೆ ಬೇರೆ ಹೆಸರಿಡುತ್ತಾರೆ. ಚಿಕನ್ ಕಬಾಬ್, ಚಿಕನ್ ಬಿರಿಯಾನಿ, ಚಿಕನ್ ಚಿಲ್ಲಿ, ಚಿಕನ್ 65, ತಂದೂರಿ. ಯಾರಿಗಿದೆ ಇಷ್ಟೆಲ್ಲ ಹೆಸರುಗಳು? ನಾನೇ ಶ್ರೇಷ್ಠ, ನಾನೇ. ಆಯ್ತು ಆಯ್ತು, ನವಿಲು ನೀನು ಹೇಳು. ಮಹಾರಾಜನಿಗೆ ನಮಸ್ಕಾರ. ಓಹೋ, ನಾನು ಭಾರತ ದೇಶದ ರಾಷ್ಟ್ರ ಹಕ್ಕಿ. ಈ ಗುಪ್ಪಚ್ಚಿ ಬರೀ ರಾಜ್ಯದ ಹಕ್ಕಿ. ನಾನು ಗರಿಬಿಚ್ಚಿ ನಾಟ್ಯ ಆಡಿದರೆ ಮಿಸ್ ಯೂನಿವರ್ಸಲ್ ಹುಡುಗಿಯರು ಕೂಡ ನನ್ನ ಬಲೆಗೆ ಬೀಳುತ್ತಾರೆ. ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ. ಆಯ್ತು ಆಯ್ತು, ಹೋಗಿ ಹೋಗಿ. ಸಾಕು ಸಾಕು ಮೊಲ, ನೀನು ಹೇಳು. ಮಹಾರಾಜಿಗೆ ನಮಸ್ಕಾರ. ನಾನು ಮೊಲ. ನನ್ನಂತೆ ಚಂದದ ಬಿಳಿಯ ಪ್ರಾಣಿ ಇಲ್ಲಿ ಯಾರಿದ್ದಾರೆ? ನನ್ನಂತೆ ಉದ್ದವಾದ ಕಿವಿಗಳು ಯಾರಿಗಿದೆ? ನಾನು ನಡೆದರೆ ಓಡಿದರೆ ಯಾರಿಗೂ ಗೊತ್ತಾಗುವುದಿಲ್ಲ. ಕ್ಯಾರೆಟ್ ಎಲೆಗಳನ್ನು ತಿನ್ನುವ ನಾನು ಪ್ಯೂರ್ ವೆಜಿಟೇರಿಯನ್. ನಾನೇ ಶ್ರೇಷ್ಠ. ಆಯ್ತು ಆಯ್ತು, ಸಾಕು ಸಾಕು. ಚಿರತೆ ನೀನು ಹೇಳು. ಮಹಾರಾಜರಿಗೆ ನಮಸ್ಕಾರ. ನಾನು ಚಿರತೆ. ನನ್ನಷ್ಟು ವೇಗದ ಪ್ರಾಣಿ ಯಾರಿದ್ದಾರೆ? ನಾನು ಕೂಡ ಹುಲಿರಾಯನಷ್ಟೇ ಶ್ರೇಷ್ಠ. ನನ್ನನ್ನು ನೋಡಿದರೆ ಎಲ್ಲರೂ ಓಡಿ ಹೋಗುತ್ತಾರೆ. ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ. ಆಯ್ತು ಆಯ್ತು, ಆನೆ ನೀನು ಹೇಳು. ಮಹಾರಾಜನಿಗೆ ನಮಸ್ಕಾರ. ನಾನು ಆನೆ, ನಾನು ಆನೆ. ನನ್ನಷ್ಟು ಉತ್ತಾರ,
ನನ್ನೆಷ್ಟು ದಪ್ಪ, ಇಲ್ಲಿ ಯಾರಿದ್ದಾರೆ? ನಾನು ಭಾರದ ವಸ್ತುಗಳನ್ನು ಸುಲಭವಾಗಿ ಎತ್ತುತ್ತೇನೆ. ನನ್ನ ಕಾಲಡಿಗೆ ಬಿದ್ದರೆ ಎಲ್ಲರೂ ಚಟ್ನಿಯಾಗುತ್ತಾರೆ. ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ. ಆಯ್ತು ಆಯ್ತು, ಸಾಕು ಸಾಕು. ಹುಲಿರಾಯ, ನೀನು ಹೇಳು. ನಾನೊಬ್ಬ ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿ, ಎಲ್ಲರಿಗಿಂತಲೂ ನಾನೇ ಶ್ರೇಷ್ಠ. ಇಲ್ಲಿರುವ ಎಲ್ಲರೂ ನನ್ನನ್ನು ನೋಡಿ ಭಯ ಪಡುತ್ತಾರೆ. ಮನುಷ್ಯರು ನನ್ನ ಚರ್ಮ ಮಾರಿ ಹಣ ಗಳಿಸುತ್ತಾರೆ. ನಾನೇ ಶ್ರೇಷ್ಠ. ಆಯ್ತು, ಎಲ್ಲರೂ ತಮ್ಮ ತಮ್ಮ ಶ್ರೇಷ್ಠತೆಯನ್ನು ತಿಳಿಸಿರುತ್ತೀರಿ. ಆ ಮರ ಯಾಕೆ ಅಳುತ್ತದೆ? ನಾನು ಎಲ್ಲರಿಗೂ ಆಶ್ರಯ ಕೊಡುತ್ತಿರುವೆ, ಹಣ್ಣು ಕೊಡುತ್ತಿರುವೆ. ಇಷ್ಟೊಂದು ಹಕ್ಕಿ ಪ್ರಾಣಿಗಳು ನನ್ನ ಆಶ್ರಯ ಪಡುವೆ. ಒಳ್ಳೆಯ ಗಾಳಿ ಕೊಟ್ಟು ಮಳೆ ಬರುವನಂತೆ ಮಾಡಿಕೊಡುತ್ತಿದ್ದೇನೆ. ಆದರೆ ಈ ಜನರನ್ನು ಉಪಕಾರ ಮರೆತು ನನ್ನನ್ನು ಕಡಿದು ಹಾಕುತ್ತಿದ್ದಾರೆ. ನೀವೆಲ್ಲ ಅನಾಥರಾಗುತ್ತಿದ್ದೀರೆಂದು ನನಗೆ ಅಳು ಬರುತ್ತಿದೆ. ಮಹಾರಾಜರೇ, ತಮ್ಮ ನಿರ್ಣಯವನ್ನು ತಿಳಿಸಿ. ಎಲ್ಲ ಪ್ರಜೆಗಳು ತಿಳಿಸಿದಂತೆ ಈಗ ನನ್ನ ಆಜ್ಞೆಯನ್ನು ತಿಳಿಸುತ್ತೇನೆ. ಒಂದಾನೊಂದು ಕಾಲದಲ್ಲಿ ನಮ್ಮ ಕಾಡು ಹೇಗಿತ್ತು? ದಟ್ಟವಾದ ಮರಗಳು, ನಮಗೆ ಯಾರ ಭಯವಿರಲಿಲ್ಲ. ಆದರೆ ಈಗ ಸ್ವಾರ್ಥಕ್ಕಾಗಿ ಮನುಷ್ಯರು ನಮ್ಮ ಕಾಡನ್ನು ಕಡಿದು ದೊಡ್ಡ ಕಟ್ಟಡಗಳನ್ನು ಕಟ್ಟಿ ನಮ್ಮನ್ನು ಅನಾಥರಾಗಿ ಮಾಡಿದ್ದಾರೆ. ಈ ಬಗ್ಗೆ ಚಿಂತೆ ಮಾಡುವುದನ್ನು ಬಿಟ್ಟು ಈ ಮನುಷ್ಯರಂತೆ ನೀವೆಲ್ಲರೂ ಜಗಳ ಆಡುತ್ತಿದ್ದೀರಿ. ಒಗ್ಗಟ್ಟಿಲ್ಲದಿದ್ದರೆ ನಮ್ಮೆಲ್ಲರ ಸಂತತಿಯನ್ನು ಮನುಷ್ಯರು ನಾಶ ಮಾಡುತ್ತಾರೆ. ಕೇಳಿ ಇಲ್ಲಿ, ನೀವೆಲ್ಲರೂ ಶ್ರೇಷ್ಠರೇ. ಯಾರು ಮೇಲಲ್ಲ, ಯಾರು ಕೇಳಲ್ಲ. ನಿಮ್ಮ ನಿಮ್ಮ ಕೆಲಸವನ್ನು ಮಾಡಿ ಒಗ್ಗಟ್ಟಿನಿಂದ ಬದುಕಿ. ಮನುಷ್ಯರಲ್ಲಿ ನಮಗೂ ಬದುಕಲು ಅವಕಾಶ ಕೊಡಿ ಎಂದು